ना कूड़ा चेनागिदीव फ्रेंड्स बनी इवती व्लॉग स्टार्ट माता वेलकम बैक टू मई चैनल श्रीदेवी सिंपल लाइफ फ्रेंड्स इवती व्लॉग सायंकाल 4 गंटे स्टार्ट माता फ्रेंड्स इवत बेगना केस मीनि हाँ वीडियो कूड़ा बेग माता नानूल केस आगे इन स्वल्प सायंकाल स्वलो हे माता व्लॉग्रायतु अंत व्लॉग स्टार्ट फ्रेंड्स नावेनागे कुंदी और अपन जो इवत नमेवर कूड़ा बेग बंद स्कूल होगी स्कूल होता बंद फ्रेंड्स फीस कटको हूँ बटरू जास्त दिन कंत हाँ ना बेगे होंगे इन स्वल्प अरेंजिटू ना कटि ई डी इसकोबर नम नम कूड़ा आनल क्लास स्टार्ट आगत इन मुदे अदे बेग बंद हेलबू बनी फ्रेंड्स इवतीन व्लॉग हेगी अंत नोड़ अदिंत मदद यारे वीडियोस नोड़ता सब्सक्राइब नोड़ सब्सक्राइब आदमे बेल आइकन टच नानुंत वीडियोसु निम्हे मदल बंद तल्त फ्रेंड्स वीडियो निम्हेन इष्टाइक कमेंट शेर फ्रेंड्स आमले इवतु नानु नमिता कूड़ा बर्तनी अंतर अज्जी कर्क बर्तनी अंदा नि रात्र बट इन बंद टाइम के हम इना बंद मन के आनलन क्लास स्टार्ट आगत बा अंतदी हूँ अंदा बर्तनी अंदा इन आनलन क्लास स्टार्ट आलू हमको बरक आखिगे हाँ हमले नानु कल्सदे अज्जी जो अंत सायंकाल बंद और जो व्लॉग्नती बर मत नोड़ नाड़ बरबो ना बरबद आमले अड़गू कूड़ा फ्रेंड्स इवत ना निम जो नमने नम तंगी मने होम टूर अंत कंदिष्ट जन सब्सक्राइबर्स हाँ नानूत निम जो नम तंगी मने होम टूर अदान नोड़क बनी मत ना निम जो सिंह फ्रेंड्स इशे वो लाइक मरीबे फ्रेंड्स प्लीज लाइक इशे फ्रेंड्स नोड़ी इू एंट्रेंस केगड़ मेलगडे बर मन मुद स्वल्प जगह चेनागैते हिमती इलेल चपली स्टैंडू ए हिदल बाकलदी ऐनमक अब बेरे कड़े जगह इलाक नोड़ी इू मेन एंट्रेंस हालू एलू फोन हिडको कुतार इबरू रात्रि होग्द्वल हाँ अस्ट बेक का फ्रेंड्स नोड़ी एर सोफा वो दिवान हाकू कूड़ा इष्ट जग ईति हाल तुम दौडदी हालू नम तंगी मन ऐन दौडदी एलू सोफा मत दिवान एरू कूड़ा हाकदार हाकू अस्ट जग ईति नमे बरी सोफा हाकिबिट्रा जग फुल ओडाड़क जग इदर मात्र ओडाडबूद इब्री ओडाड़क अस्ट कंपेर अस्ट चिखदात और स्वल्प दौडदी हालू इवेल फोटो नानू हल वीडियोदे तोर्सदी बट वसुबू केतु मे निम तंगी मन होम टूर अंतु हाँता हल वीडियोली नोड़ू बेजारकोबे पदे पदे तोर्ती अंत या वसुबर नोड़ता कम तंगी मन टूर अंत अद्क तोर्तनी नोड़ी अब मेलगडे टीवी इलेरू सिंगल सोफा हाकदार पकदली वो दिवान आमले थ्री सीटिंद सोफा हाकदार टीवी चिखदी एल आव फस्टे तक चिख चिख बरत आव इू फ्रिजु आमेल टी टेबलू टीवी टेबलू इत नोड़ी फोटो अदर पकने देवर मने इगे इत चंद हाकदर देवर मन ऐति आवु संडे संडेना हाँ इबूद आव्वी ना नोड़ी ईर ऐति हालांकर तुम दौडदी एस्टु जन बंद ऐनू आगोद ईन फंक्षन ऐन तुम चेनाती नम एर वो होम तुम चेन आगे इोड़ बाूमु अच अटैचड बाूम आमेले इलोंद रूमु खाली ऐति रूमु एर सिलेंडर इट्दार मनी हरवि फ्रेंड्स बेजारकोबे या नानक बंदे मलगाल हाँ मेलगडे बटे वण हाकोद्रोलग ना मा बंदा आ टाइमल एतर्व नोड़ी मलग्द अदे ताने नान वीडियो टाइमल
ನೋಡಿ ತೂಗಿದ ತಕ್ಷಣ ಮಕ್ಕೊಂತಾನ ಮತ್ತೆ ಪಟಕ್ಕನೆ ಎದ್ದು ನೋಡ್ತಾನ. ಇದೊಂದು ರೂಮ್, ಅವಂಗೆ ನಿದ್ದೆ ಮಾಡಕ್ಕೆ ಆಗಿಬಿಟ್ಟೈತಿ. ತೊಟ್ಲ ಹಾಕಿ ತೂಗ್ಬೇಕು ಅವಂಗೆ, ಆಗ ತೂಗ್ತಾನೆ ಇರಬೇಕು ಮಲಗೋವರೆಗೂ. ಅದೊಂದು ರೂಢಿ ಮಾಡಿಬಿಟ್ಟಾಳೆ ಆಕಿ ನಮ್ಮ ತಂಗಿ. ಮೇಲ್ಗಡೆ ಈ ಥರ ಸಜ್ಜೆ ಅಂತಾರಲ್ಲ ಅದು ಐತಿ, ಕರ್ಟನ್ ಈ ಥರ ಐತಿ. ಇಲ್ಲೊಂದು ಕಿಡಿಕೆ ಐತಿ ಈ ರೂಮಲ್ಲಿ. ಇದು ನಮ್ಮ ತಂಗಿಯಾರ್ದು ಬೀರು. ಇದು ನೋಡಿ ದಾರ ಇಲ್ಲೇ ಕಟ್ಕೊಂಡ್ಬಿಟ್ಟಾಳ ಪಾಪ, ಹಾಕಕ್ಕೆ ಜಾಗ ಇಲ್ಲ ಅಂತಂದು. ಆಮೇಲೆ ಇದು ಅವ್ರದ್ದು ವಾಷಿಂಗ್ ಮಿಷಿನ್ ಎಲ್ ಜಿ 8 kg ಇದೆ, ಅದು ತುಂಬ ಚೆನ್ನಾಗೈತಿ ನೋಡಿ. ಎತ್ತರನ್ನ ಎತ್ಕೊಂಡು ನಮಿತಾ ಹೊರಗಡೆ ಹೊಂಟಿದ್ದಾಳೆ. ನಿದ್ದೆ ಮಾಡಿ ಎದ್ದ ಎತ್ತರ್ವ. ಎತ್ತರವನ್ನ ತುಂಬ ಜನ ಇಷ್ಟಪಡ್ತಾರೆ, ಅವನು ಚೆನ್ನಾಗಿದ್ದಾನೆ ಅಂತಂದು. ನೋಡಿ ಈಗ ಆ ರೂಮಿಂದ ನಾನು ನೆಕ್ಸ್ಟು ಬೇರೆ ರೂಮಿಗೆ ಹೋಗ್ತಾ ಇದ್ದೀನಿ. ಪಕ್ಕದಲ್ಲೇ ಅಚಕ್ಕಿಚಕ್ಕ ಬೆಡ್ರೂಮು, ಮಧ್ಯದಲ್ಲಿ ಬಾತ್ರೂಮ್ ಐತಿ. ಇದು ರೂಮಲ್ಲಿ ಅವರು ಮಲ್ಕೊತಾರ. ಅದೊಂದು ರೂಮ್ ಖಾಲಿ ಐತಿ, ಅಲ್ಲಿ ಬೇಡವಾಗಿರೋ ವಸ್ತುಗಳನ್ನು ಅಲ್ಲಿಡ್ತಾರೆ. ಮತ್ತು ನಾವೇನಾದರೂ ಹೋದರೆ ಆ ರೂಮ್ನ ಯೂಸ್ ಮಾಡ್ಕೊತೀವಿ. ಕಬೋರ್ಡ್ ಇದೆ, ಒಂದು ಸಿಂಗಲ್ಲು ಒಂದು ಡಬಲ್ ಡೋರಿಂದು ಕಬೋರ್ಡ್ ಇದಾವೆ, ಬಟ್ ಮಿರರ್ ಇಲ್ಲ ಅದರಲ್ಲಿ. ನೋಡಿ ಈ ಥರ ಸಿಂಪಲ್ಲಾಗಿ ಕಬೋರ್ಡ್ ಇದಾವೆ, ಚೆನ್ನಾಗೈತಿ. ಇದು ಅವ್ರದ್ದು ಬೆಡ್ಡು, ಎತ್ತರ ನೋಡಿ ಕುಂದ್ರದ ಕಲ್ತಾ ಇದನ್ನು. ಹಾಸಿಗೆ ಮ್ಯಾಗ ಕುಂದ್ರಿಸಿದ್ಲು ಅವ್ರ ಅಕ್ಕ ಕರ್ಕೊಂಡು ಹೋಗಿ. ನೋಡಿ ಹೆಂಗೆ ಕುಂತಾನೆ, ಮಿಟ್ಟು ಮಿಸುಗುವಲ್ಲ, ಹಂಗೆ ಕುತ್ಕೊಂಡಾನ. ಏನೋ ಮಾಡ್ತಾ ಇದ್ದಾರಲ್ಲ ಇವರು ಅಂತಂದು. ನಮ್ಮ ನಮಿತಾಗ ಅವ್ರ ತಮ್ಮ ಅಂದರೆ ತುಂಬಾ ಇಷ್ಟ ಫ್ರೆಂಡ್ಸ್. ಇದು ನೋಡಿ ಜೋಕಾಲಿ, ಅವಂಗೆ ನಮ್ಮನೇಲೇ ಇತ್ತಿದ್ದು, ನಮ್ಮನೆ ಕಟ್ಟಿದ್ರು ಮತ್ತು ಇಲ್ಲೇ ತೊಗೊಂಬಂದರು ವಾಪಸ್ಸು. ಇದು ಅಡುಗೆ ಮನೆ, ಅಡುಗೆ ಮನೆಯೂ ಕೂಡ ತುಂಬ ದೊಡ್ಡದೈತಿ. ಆದ್ರೆ ಗ್ಯಾಸಿನ ಕಟ್ಟಿ ಸ್ವಲ್ಪ ಚಿಕ್ಕದಾಗುತ್ತೆ, ತೋರಿಸಿದ್ದೀನಿ ಹಳೆ ವಿಡಿಯೋದಲ್ಲಿ. ಬೇಜಾರು ಮಾಡ್ಕೋಬೇಡ್ರಿ ಪದೇ ಪದೇ ಅನ್ನ ಹೇಳ್ತೀನಿ ಅಂತ, ಯಾಕಂದರೆ ಹೊಸಬ್ರು ಕೇಳ್ತಾ ಇದ್ರು ಅಂತ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ನೋಡಿ ಪಾತ್ರೆ ತಿಕ್ಕಿ ಅಲ್ಲೇ ಇಟ್ಟಿದ್ದಾಳೆ, ನೀರೆಲ್ಲ ಹೋಗಲಿ ಅಂತಂದು. ಇದು ಚಿಕ್ಕದು ತಟ್ಟೆ ಸ್ಟ್ಯಾಂಡು, ಮೇಲ್ಗಡೆ ಬೇಡವಾಗಿರುವಂಥ ಬಾಕ್ಸ್ಗಳನ್ನು ಇಟ್ಕೊಂಡಾಳ. ಈ ಥರ ಐತಿ ಅಡುಗೆ ಮನೆ, ಸಿಂಪಲ್ಲಾಗಿ ಚಿಕ್ಕದಾಗಿ ಚೊಕ್ಕದಾಗೈತಿ, ಬಟ್ ದೊಡ್ಡದೈತಿ. ಕಟ್ಟಿ ಇನ್ನೊಂದು ಸ್ವಲ್ಪ ದೊಡ್ಡದಾಗಿದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು. ಅದು ಗ್ಯಾಸಿನ ಕಟ್ಟಿ ಇಷ್ಟು ದೊಡ್ಡದಾಯ್ತು ನೋಡಿ, ಕೆಳಗಡೆ ಕೂತ್ಕೊಂಡು ಅಡುಗೆ ಮಾಡ್ಬೋದು ರೊಟ್ಟಿ ಪಟ್ಟಿ ಮಾಡ್ಬೇಕಂದ್ರೆ. ನೋಡಿ ನೀರಿಂದು ಫಿಲ್ಟ್ರು, ಆಮೇಲೆ ಅಲ್ಲೇ ಪಕ್ಕಕ್ಕೆ ಒಂದು ಚೆನ್ನಾಗೈತೆ ಅದು ಸ್ಟ್ಯಾಂಡು. ಎಲ್ಲ ಮಸಾಲೆ ಡಬ್ಬಿ, ಕಾಳಿನ ಡಬ್ಬಿ, ಸಕ್ರೆ ಚಾಪುಡಿ ಎಲ್ಲ ಡಬ್ಬಿನೂ ಅದರೊಳಗೆ ಇಟ್ಕೊಂಡಿರ್ತಾಳೆ. ನಾನು ಅವಾಗ ಅಲ್ಲೇ ಇದ್ನೆಲ್ಲ ಅವಾಗ ತೊಗೊಂಬಂದಿದ್ಲು ಅವನ್ನೆಲ್ಲ. ನೋಡಿ ಹಾಲು ಎಷ್ಟು ದೊಡ್ಡದೈತಿ, ತುಂಬ ಚೆನ್ನಾಗೈತಿ. ಮೇಲ್ಗಡೆನೂ ಬಟ್ಟೆ ಒಣ ಹಾಕಕ್ಕೆ ಚೆನ್ನಾಗೈತಿ. ಎರಡು ಒಂದೇ ಫ್ಲೋರ್ ಇರೋದು ಮೇಲ್ಗಡೆ, ಕೆಳಗಡೆ ಎರಡು ಫ್ಲೋರು, ಇವ್ರದ್ದು ಮೂರನೇ ಫ್ಲೋರು. ನೋಡಿದ್ರಲ್ವ ಫ್ರೆಂಡ್ಸ್ ನಮ್ಮ ತಂಗಿ ಮನೆ ಇಷ್ಟೈತಿ. ಇಷ್ಟೇ, ಇದು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಆಮೇಲೆ ನೋಡಿ ಈಗ ನಾನು ಸಾಯಂಕಾಲ ಟೀ ಟೈಮು, ಟೀ ಕುಡಿತಾ ಇದ್ದೆ. ಹಂಗೆ ನಮ್ಮವ್ವ ತೊಗೊಂಬಂದಿದ್ಲಲ್ಲ ಡಾನಿ, ಟೀ ಜೊತೆಗೆ ತಿನ್ನಕ್ಕೆ ಚೆನ್ನಾಗಿರುತ್ತಾ ಅಂತಂದ್ಬಿಟ್ಟು ತಿಂತಾ ಇದ್ದೀವಿ ಚಾ ಜೊತೆಗೆ. ಅದು ನೋಡಿ ಟೊಮೆಟೊ ಬಂದಿತ್ತು, 2 kg ತೊಗೊಂಡಿದ್ದೀನಿ, ಚೆನ್ನಾಗಿದ್ವು ಅಂತಂದು. ಫ್ರೆಂಡ್ಸ್ ನೋಡಿ ಇವಾಗ ನಾನು ಚಾ ಕುಡಿದ್ನೆಲ್ಲ ತೋರಿಸಿದ್ನೆಲ್ಲ, ಚಾ ಕುಡಿದ್ಬಿಟ್ಟು ನಾವೇ ಮಲ್ಕೊಂಡಿದ್ಲು ಆಕಿ, ಮಲ್ಕೊಂಡಾಳ ಮತ್ತಕ್ಕಿನ್ನ ಪಕ್ಕಕ್ಕೆ ನಾನು ಇದ್ರೆ ಮಲ್ಕೊತಾಳೆ ಆಕಿ ಜಾಸ್ತಿ ಹೊತ್ತು, ಇಲ್ಲಾಂದ್ರೆ ಮಲ್ಕೊಳ್ಳೋದೇ ಇಲ್ಲ. ಹಂಗಾಗಿ ಮತ್ತೆ ನಾನು ಆಕಿ ಊಟ ಮಲ್ಕೊಂಡಿದ್ದೆ, ನನಗೆ ನಿದ್ದೆ ಬರಲಿಲ್ಲ, ಹಂಗೆ ಮಲ್ಕೊಂಡಿದ್ದೆ. ಆಮೇಲೆ ಇವಾಗ ಎದ್ಬಿಟ್ಟು ಫ್ರೆಶ್ ಮಾ ಆಕಿಗೆ ಮುಖ ತೊಳಿಸಿ ನಾನು ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಬಂದಿದ್ದೀವಿ. ಮನೆ ಹತ್ತಿರ ಇದು ಬಂದಿದ್ದು ಸ್ವೀಟ್ ಕಾರ್ನ್, ಆಮೇಲೆ ಚೆನ್ನಾಗದವು 50 rupees, ತುಂಬ ದಪ್ಪ ಆಗಿ ಚೆನ್ನಾಗಿದ್ದಾವೆ. ನಮ್ಮ ನಾನು ಬರ್ತಾಳ ಅಂತ ತಗೊಂಡೆ ನಾನು, ಆಕಿಗೆ ಅಮೌಂಟ್ ಕೊಟ್ರಾಯ್ತು ಅಂತಂದು. ನಮ್ಮ ನಮಿತಾ ಬರಲೇ ಇಲ್ಲ, ಬರ್ತೀನಿ ಬರ್ತೀನಿ ಅಂತ ಬರಲೇ ಇಲ್ಲ. ನಾಳೆ ಹಾಕಿದ್ದು ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಆಗುತ್ತಲ್ಲ, ನಾಳೆ ಒಂದು ದಿನ ನಾಳೆ ಸ್ಕೂಲಿಗೆ ಹೋಗ್ಬಿಟ್ಟು ID ತೊಗೊಂಡ್ಬರ್ತಾರೆ ಫೀಸ್ ಕಟ್ಟಿ. ನಾಳೆ ತೊಗೊಂಡ್ಬಂದರೆ ನಾಳೆ ಅಟೆಂಡ್ ಮಾಡೋಕ್ಕಾಗುತ್ತೋ ಇಲ್ಲ ಗೊತ್ತಿಲ್ಲ, ನಾಡಿದ್ದು ಅಟೆಂಡ್ ಮಾಡ್ತಾಳೆ. ಹಂಗಾಗಿ ಇವತ್ತೊಂದು ದಿನ ಇದು ಬರ್ತೀನಿ ಅಂದು ಆಯ್ತು. ಇದು ಬರ್ತಂದ್ರೆ ಆಮೇಲೆ ಮಶ್ರೂಮ್ ತೊಗೊಂಡಿದ್ದೀನಿ, ಮಶ್ರೂಮು ಮತ್ತು ಇದು ಸ್ವೀಟ್ ಕಾರ್ನು, ಪನ್ನೀರು ಗಾಡಿನಲ್ಲಿ ಮಾರಕ್ಕೆ ಬರ್ತಾರೆ ಇಲ್ಲಿ ಮನೆ ಹತ್ರ.
ದಿವಸನ ತಗೊಂಡಿದ್ದೀವ ಇವತ್ತು ತಗೊಂಡೆ. ಮೊನ್ನೆ ಕಂಪನ ಅನ್ನೋರು ನಮ್ಮ ಸಬ್ಸ್ಕ್ರೈಬರ್ ಅವರು ಮಶ್ರೂಮ್ ಬಿರಿಯಾನಿ ಮಾಡಿ ತೋರಿಸಿ ಸಿಸ್ಟರ್ ಅಂತಂದು ಕೇಳಿದ್ರು. ನಾನು ಹೊರಗಡೆ ಹೋಗೇ ಇಲ್ಲ, ಹೊರಗಡೆ ಹೋದ್ರೆ ಇವನ್ನೆಲ್ಲ ತಗೊಂಡ್ಬರ್ತಿದ್ದೆ, ಹಂಗಾಗಿ ಹೊರಗಡೆ ಹೋಗೋಕ್ಕಾಗಿಲ್ಲ. ಇವತ್ತು ಮನೆ ಹತ್ರ ನಾನು ಬಂದಿದ್ದೆಲ್ಲ ತೊಗೊಂಡಿದ್ದೀನಿ. ನಾನು ಜಾಸ್ತಿ ಇದು ಯೂಸ್ ಮಾಡಲ್ಲ, ನಮ್ಗೆ ರುಡಿನೂ ಇಲ್ಲ ಇದು ಮಶ್ರೂಮಿಂದ. ಒಂದು ತೊಗೊಂಬರ್ರಿ ಅಂತ ಮೂರು ತೊಗೊಂಬಂದ್ರು ನಮ್ಮನೆಯವರು. ನೋಡೋಣ ಗ್ರೇವಿ ಪಲ್ಯ ಈ ಥರ ಮಾಡ್ಕೊಂಡು ತಿಂದ್ರಾಯ್ತು ಅಂತಂದು ಇರಲಿ ಅಂತ ತೊಗೊಂಡೀನಿ. ಇವಾಗ ಅದು ಮಣ್ಣು ಮಣ್ಣು ಐತಿ, ಅದನ್ನೆಲ್ಲ ಕ್ಲೀನ್ ಮಾಡಿ ಒರೆಸಿ ನಾನು ಫ್ರಿಡ್ಜ್ನಾಗ ಇಟ್ಕೋಬೇಕು. ಇವನು ಕೂಡ ಫ್ರಿಡ್ಜ್ನಾಗ ಇಡ್ತೀನಿ, ನಮಿತ ಬಂದ್ಮೇಲೆ ಮಾಡಿ ಹಾಕಿ ಕೊಡ್ತೀನಿ ಸ್ವೀಟ್ ಕಾರ್ನಿಗೆ. ಆಮೇಲೆ ಮೊನ್ನೆ ಒಬ್ಬರು ಕಾವ್ಯ ಅನ್ನೋರು ಅಕ್ಕ ಬಳೆ ಹಾಕೋರಿ ಕೈಯಾಗ ಮುತ್ತೈದೆಯವರು ಕಡೆ ಕೈಯಾಗ ಬಳೆ ಇರಬೇಕು, ಎರಡೆರಡು ಬಳೆ ಹಾಕೋರಿ ಹಂಗೆ ಇರಬೇಡ್ರಿ ಅಂತ ಹೇಳಿದರು. ಬಳೆ ಎಲ್ಲ ಒಡೆದು ಹೋಗ್ಬಿಟ್ಟವು ನನಗೆ ನಾನು ಹಾಗಾಗಿ ನಾನು ಹೊರಗೆ ಬೇರೆ ಹೋಗಿಲ್ಲ. ಎಷ್ಟು ದಿವಸ ಲಾಕ್ಡೌನ್ ಅಂತಂದು ಮನೆಗೆ ಇರ್ತಿದ್ದೆ, ಎಲ್ಲಿ ಹೋಗ್ತಿದ್ದಿಲ್ಲ. ಇನ್ನು ಹತ್ರದಲ್ಲಿ ಯಾವುದೇ ಸ್ಟೇಷ್ನರಿ ಅಂಗಡಿಲ್ಲ, ಹೋಗಿ ತೊಗೊಬೇಕು ಅಂತಂದ್ರೆ ಏನೂ ಇಲ್ಲ ಇಲ್ಲಿ, ಬರೀ ಒಂದು ಬೇಕ್ರಿ ಆಮೇಲೆ ಕಿರಾಣಿ ಸ್ಟೋರ್ ಅಂತಾರಲ್ಲ ಜನರಲ್ ಸ್ಟೋರು ಆ ಥರ ಮಾತ್ರ ಇರೋದಿಲ್ಲ. ಸ್ಟೇಷ್ನರಿ ಅಂಗಡಿ ಇಲ್ಲ, ತುಂಬ ದೂರ ಹೋಗ್ಬೇಕು, ದೂರ ಹೋಗಿಕಿನ್ ಬಿಟ್ಟು ಹೋಗೋಕ್ಕೂ ಆಗಲ್ಲ. ನಮ್ಮನೆಯವ್ರು ಕರ್ಕೊಂಡು ಹೋದ್ರೆ ಹೋಗ್ಬೇಕು, ಇಲ್ಲಾಂದ್ರೆ ಇಲ್ಲ. ಇವಾಗ ನೋಡೋಣ, ನಾನು ಸ್ಕೂಲು ಫೀಸ್ ಕಟ್ಟಕ್ಕೆ ನಮ್ಮನೆಯವ್ರು ರಜೆ ಹಾಕ್ತಾರಂತ ಅಂದ್ಕೊಂಡೆ, ಅವ್ರು ರಜಾನ ಹಾಕಿಲ್ಲ. ಅವರು ರಜೆ ಹಾಕ್ತಾರೋ ಇಲ್ಲೋ ಗೊತ್ತಿಲ್ಲ. ಸ್ಯಾಟರ್ಡೆ ಸಂಡೆ ರಜೆ ಇರುತ್ತಲ್ಲ, ಆಗ ಹೋಗಿಬಿಟ್ಟು ಬಳೆಯೆಲ್ಲ ತೊಗೊಂಬರ್ತೀನಿ. ಆಮೇಲೆ ಅದೇ ಸ್ಲೀವ್ ಹಚ್ಚಿಸ್ಬೇಕಲ್ಲ ಬಟ್ಟೆ, ಅದನ್ನು ಕೊಟ್ಟಂಗಾಗುತ್ತಾ ಕೈ ಬಳೆನ ತೊಗೊಂಬಂದಂಗೆ ಆಗುತ್ತೆ ಅಂತ ಸುಮ್ಮನೆ ಇದ್ದೀನಿ. ಬಳೆ ಎಲ್ಲ ಒಡೆದು ಹೋಗ್ಬಿಡ್ತಾವ ನಮ್ಮ ನವ್ಯ. ನಮ್ಮ ನವ್ಯಾಗ ಹಿಂಗೆ ಬೆಡ್ ಮೇಲೆ ಹಿಂಗೆ ಎತ್ತಿ ಹಿಂಗೆ ಹಾಕ್ತೀನಲ್ಲ, ಈ ಕೈ ಕೆಳಗಡೆ ಆಗ್ಬಿಡ್ತಾವ, ನಮ್ಮ ನವ್ಯ ಮೇಲೆ ಆಗ್ಬಿಡ್ತಾಳ. ಅವಾಗ ಏನೈತಿ, ಈ ಕೈ ಏನು ಬೇಗ ಒಡೆದು ಹೋಗ್ಬಿಡ್ತಾವ ಬಳೆ, ಹಂಗಾಗಿ ಬಳೆ ತಡೆಯೋದಿಲ್ಲ ಜಾಸ್ತಿ ನನ್ನ ಕೈಯಾಗ. ಹಾಕೊಂತೀನಿ ನಾನು ಮನೆ ಬಳೆ ಹಾಕೊಂತೀನಿ ಇದ್ರ. ಇವಾಗ ಬಳೆ ಎಲ್ಲ ಒಡೆದು ಹೋಗ್ಯಾವಲ್ಲ, ಹಂಗಾಗಿ ಹೊರಗಡೆ ಹೋಗಿಲ್ಲ, ಹೋದ್ರೆ ತೊಗೊಂಬರ್ತೀನಿ, ತೊಗೊಂಬಂದು ಹಾಕ್ಕೊಂತೀನಿ. ಇಷ್ಟೇ, ನಾನೇನು ಬಳೆ ಇಲ್ದಾನೆ ಇರೋದಿಲ್ಲ. ಥ್ಯಾಂಕ್ ಯು ಕಾವ್ಯ ಸಿಸ್ಟರ್, ನೀವು ಬೇಜಾರು ಮಾಡ್ಕೊಂಡ್ರೆ ಏನೋ, ನಾನು ಇಷ್ಟು ಸಲ ಹೇಳಿದ್ರು ಅವ್ರು ಬಳೆ ಹಾಕ್ಕೊಂಡಿಲ್ಲ ನೋಡೋ ಅಂತ ಬೇಜಾರು ಮಾಡ್ಕೋಬೇಡಿ. ಹೊರಗಡೆ ಹೋದ್ಮೇಲೆ ತೊಗೊಂಬರ್ತೀನಿ ನಾನು. ಇವಾಗ ಅಡುಗೆ ಮಾಡಬೇಕು ನಾನು, ಬರೀ ಅನ್ನ ಸಾಂಬಾರು ಉಂಡು ಉಂಡು ಬೇಜಾರಾಗಿತ್ತೆ. ಮಧ್ಯಾಹ್ನ ಅನ್ನ ಸಾಂಬಾರು ಉಂಡ್ವಿ, ಬೆಳಿಗ್ಗೆ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ಹಂಗಾಗಿ ಈಗ ಒಂದು ಸ್ವಲ್ಪ ಏನಾದರೂ ಚಪಾತಿ ಅಥವಾ ರೊಟ್ಟಿ ಬದ್ನೆಕಾಯಿ ಅದಾವೆ ಬದ್ನೆಕಾಯಿ ಪಲ್ಯ ಮಾಡಬೇಕು ಅಂತ ಬಂದಿದ್ದೀನಿ ಈಗ ಅಡುಗೆ ಮನೆಗೆ. ಫಸ್ಟ್ ಇವನ್ನೆಲ್ಲ ಮಶ್ರೂಮ್ ತೊಳೆದಿರ್ತೀನಿ, ನಾಳೆ ಬೆಳಿಗ್ಗೆ ಬಿರಿಯಾನಿ ಮಾಡಕ್ಕೆ ಬರುತ್ತೆ ಮಶ್ರೂಮ್ ಬಿರಿಯಾನಿನ. ಈಗ ಫಸ್ಟ್ ನಾನು ಅಡುಗೆ ಮಾಡ್ಕೊತೀನಿ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ ನಾನು ನಿಮ್ಮ ಜೊತೆ. ಬಾ ನವೆ. ಹಾಯ್ ಮೇಡಮ್. ಹಾಯ್ ಹಾಯ್ ಫ್ರೆಂಡ್ಸ್. ಶಾನೆ ನವ್ಯ, ನಮ್ಮ ಶಾನಕ್ಕಿದ್ದಾಳೆ, ಕೇ ಶಾನಕ್ಕಿದ್ದಾಳು. ನಮ್ಮ ನವೇ ಇವಾಗ ಒಂದು ಜಾಗ ಹೇಳ್ಬಾರ್ದಂತ, ಕಿ ಬಗ್ಗೆ ಹೇಳ್ಬಾರ್ದಂತ ಹೋಗು, ನಿನ್ ಬಗ್ಗೆ ಹೇಳಿದ್ ಹೋಗು. ನಮ್ಮ ನವೇ ಏನ್ ಮಾಡ್ತಾಳ ಇವಾಗ ಅಂದ್ರ, ಬರೀ ಟಿವಿ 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 ಹಾಕ್ಲಿಲ್ಲ ಅಂದ್ರೆ ಬಂದ್ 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 ಹೇಳ್ತಾವ ಅಮ್ಮ ಅಮ್ಮ ಅಂತಂದು ಹಿಂದಿಂದ ಹಿಂದಿಂದ ಬಂದು ಕೇಳ್ತಾಳ, ಏನಮ್ಮ ಏನಮ್ಮ ಅಂತ ಸೀದಾ ಟಿವಿ ಮುಂದೆ ನಿಂದಿರ್ತಾವ. ಇಷ್ಟು ಹುಷಾರಾಗಿ ಸಿಗ್ತೀನಿ. ಕರೆಂಟ್ ಹೋಗ್ಬಿಟ್ಟೈತಿ, ಪದೇ ಪದೇ ಕರೆಂಟ್ ಹೋಗಕ್ ಕುಂತ್ಬಿಟ್ಟೈತಿ. ಇದು ಯು ಪಿ ಸಿನ ಏನೋ ಅಂತಾರಲ್ಲ ಅದು, ಇದು ಕರೆಂಟ್ ಹೋದಾಗ ಹಚ್ಕೊಂತಾರಲ್ಲ ಅದೇ ಇದು. ಬಟ್ ಯೂಸ್ ಆಗ್ತಿದ್ದಿಲ್ಲ ಎಷ್ಟು ದಿವಸ, ಈ ರಿಂಗ್ ಲೈಟಿಂದ ಯೂಸ್ ಆಗತ್ತೈತಿ ನೋಡಿ. ಅದೇ ಅದನ್ನು ಅದಕ್ಕೆ ಹಾಕಿ ಕೊಟ್ರೆ ಅಡುಗೆ ಮಾಡೋಕ್ಕೆ. ಇಲ್ಲೇ ನಾನು ಅಡುಗೆ ಮಾಡಾಕತ್ತೀನಿ. ನವೇ ನೋಡಿ ಪಾಪ ಇಲ್ಲಿ ಕುಂತೈತಿ. ಚಿನ್ನು ಚಿನ್ನಿ ಅವ್ವ ಕತ್ಲಾಗೈತೆ. ಅಪ್ಪಾಜಿ ಇಲ್ಲಿ ಬಾ, ಅವ ಬೆಳಕಿನಾಗ ಬಾ, ನೀನು ಬಾ ಅಪ್ಪಾಜಿ ಇಲ್ಲಿ ಬಾ, ಇಲ್ಲಿ ಬಾರು ಬಂಗಾರ. ಹ್ಞೂ ಅದು ಏನೋ ಸೌಂಡ್ ಮಾಡ್ತೈತಿ, ಎಲ್ಲಿ ಮಠ ಬರುತ್ತೆ ಗೊತ್ತಿಲ್ಲ. ನಾನು ನೋಡಿದ್ರೆ ಅನ್ನ ಮಾಡಿದೆ, ಆಮೇಲೆ ಇಲ್ಲಿ ನೋಡಿ ಮೂಲಂಗಿನ ಹೆಚ್ಚಿಟ್ಟಿನಿ, ಮೊಸರು ಅನ್ನದಾಗ, ಇನ್ನೊಂದು ಇಲ್ಲಿ ನೋಡಿ ಊಟಕ್ಕೆ ಏನು ಮಾಡಿದ್ದೀನಿ ಅಂದ್ರೆ ಬದನೆಕಾಯಿ ಪಲ್ಯ,
ಇವಾಗ ಕುದಿಯಕ್ಕೆ ಇಟ್ಟಿದ್ದೀನಿ. ಕುದಿಬೇಕಿದ್ರೆ ಮೆತ್ತಗಾಗಬೇಕು. ನೀರು ಸ್ವಲ್ಪ ಜಾಸ್ತಿನೇ ಹಾಕಿನಿ, ಯಾಕಂದ್ರೆ ಅನ್ನಕ್ಕೆ ಒಂದು ಸ್ವಲ್ಪ ಕುದ್ದ ಇದೆಲ್ಲ ಮೆತ್ತಗಾದಮೇಲೆ ರಸ ಉಳ್ಕೊಂತೈತೆ, ಎಲ್ಲ ಗ್ರೇವಿ ಥರ ಬರುತ್ತದೆ ಟೇಸ್ಟು. ಅದನ್ನು ರಸನ ನಾವು ಅನ್ನದಾಗು ಕೂಡ ಹಚ್ಕೊಂಡು ತಿಂದರೆ ಚೆನ್ನಾಗಿರುತ್ತಂತ ನಾನು ಯಾವಾಗಲೂ ಹೀಗೆ ಮಾಡ್ತೀನಿ. ಈ ರೆಸಿಪಿನ ಆಲ್ರೆಡಿ ಶೇರ್ ಮಾಡ್ಕೊಂಡಿ ನಾನು, ಇವಾಗೇನು ಶೇರ್ ಮಾಡ್ಕೊಳ್ಳಿಲ್ಲ. ಹಾಗಾಗಿ ನೋಡಿ, ಕಟ್ಟಿನ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ರೊಟ್ಟಿ ಬಡಿಯೋಕೆ ಕರೆಂಟ್ ಹೋತು, ಚಿಂತೆ ಮಾಡ್ತಾಯಿದ್ದೆ. ಇದನ್ನು ಅಟ್ಯಾಚ್ ಮಾಡಿ ಕೊಟ್ಟಾರ, ಅದಕ್ಕೆ ಬೆಳಕು ಫುಲ್ಲು ಬೆಳಕಾಗೈತೆ. ಅಡುಗೆ ಮನೆಯೆಲ್ಲ ಫುಲ್ ಬೆಳಕೈತೆ ನೋಡಿ. ಈಗ ನಾನು ರೊಟ್ಟಿ ಮಾಡ್ತೀನಿ, ರೊಟ್ಟಿ ಮಾಡಿಬಿಟ್ಟು ಸಿಗ್ತೀನಿ ಫ್ರೆಂಡ್ಸ್. ನೋಡಿ, ನಾನು ರೊಟ್ಟಿ ಮಾಡಿದೆ ಆಲ್ರೆಡಿ. ರೊಟ್ಟಿ ಮಾಡೋದೇನು ತೋರಿಸ್ಲಿಲ್ಲ, ಪದೇ ಪದೇ ಅನ್ನ ತೋರಿಸೋದೇನು ಅಂತಂದು ರೊಟ್ಟಿ ಮಾಡಿದಾದಮೇಲೆ ತೋರಿಸ್ತಾ ಇದ್ದೀನಿ ನೋಡಿ. ಫುಲ್ಲು ಟಯರ್ಡ್ ಆಗಿಬಿಡ್ತು ನನಗೆ, ಎಷ್ಟು ರೊಟ್ಟಿ ಮಾಡೋದ್ರೊಳಗೆ ನಿಂತ್ಕೊಂಡು ಮಾಡಬೇಕಲ್ಲ, ಹಾಗಾಗಿ ಕಾಲು ನೋವು ಬಂದುಬಿಡ್ತಾವೆ ನೋಡಿ. ಪಲ್ಯ ಈ ಥರ ಆಗೈತಿ, ಅಷ್ಟು ನೀರು ಇತ್ತಲ್ಲ ಅವಾಗ ಕಡಿಮೆ ಆಗೈತಿ. ಈಗ ಊಟ ಮಾಡಿ ಮಲ್ಕೊಳೋದೊಂದೇ ಕೆಲಸ. ಇವಾಗ ಕಂಟಿನ್ಯೂ ಮಾಡೋಕ್ಕಾದ್ರೆ ಮಾಡ್ತೀನಿ, ಇಲ್ಲಾಂದರೆ ಮತ್ತೆ ನಾನು ನಾಳೆ ಬೆಳಿಗ್ಗೆ ನಿಮ್ಮ ಜೊತೆ ಮಾತಾಡ್ತೀನಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ನಿನ್ನೆ ರಾತ್ರಿ ವ್ಲಾಗನ್ನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಇವಾಗ ಮತ್ತೆ ನಾನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ ಫ್ರೆಂಡ್ಸ್. ರಾತ್ರಿ ಎಂಡ್ ಮಾಡ್ಬೇಕಂದೆ, ಬಟ್ ಕರೆಂಟ್ ಹೋಗಿತ್ತಲ್ಲ, ಬರಲೇ ಇಲ್ಲ ಬೇಗ ಕರೆಂಟು. ಆಮೇಲೆ ನವ್ಯಾಗ ಊಟ ಮಾಡಿಸಿ, ನಾನು ಊಟ ಮಾಡಿ ಮಲ್ಕೊಂಡ್ಬಿಟ್ಟೆ. ಇಲ್ವಾ, ಇಲ್ಲ ನೋಡಿ, ನವ್ಯ ಗಟ್ಟಾಗ ತಪ್ಕೊತೈತೆ. ಹ್ಞೂ, ಹೂನಪ್ಪಾಜಿ ಹಾಯ್ ಮಾಡ, ಹಾಯ್ ಹಾಯ್ ಮಾಡಂದ ತಕ್ಷಣ ಬರ್ತಕಿ. ಓಕೆ ಫ್ರೆಂಡ್ಸ್, ನಾಷ್ಟ ಆಯಿತು, ಕೆಲಸ ಇನ್ನೂ ಐತಿ, ನಾಳೆ ಬೇರೆ ಅಮಾಸ್ಯ ಎಲ್ಲ, ಹಾಗಾಗಿ ಮನೆ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು ನಾನು. ಹಾಗೆ ಲಾಗ್ ಕೂಡ ಎಂಡ್ ಮಾಡಿದ್ರಾಯ್ತು ಅಂತ ಮತ್ತೆ ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಏನಿಲ್ಲ ಫ್ರೆಂಡ್ಸ್, ನಾನು ನಿನ್ನೆ ರಾತ್ರಿ ನಮ್ಮ ತಂಗಿ ಮನೆ ತೋರಿಸಿದ್ದೀನಿ ಈ ವಿಡಿಯೋದಲ್ಲಿ. ಆಮೇಲೆ ರೆಸಿಪಿನ ಯಾವುದನ್ನು ಶೇರ್ ಮಾಡಿಕೊಂಡಿಲ್ಲ ಫ್ರೆಂಡ್ಸ್. ಇವತ್ತು ನಾನು ಒಂದು ಮನೆ ಮದ್ದನ್ನು ಹೇಳಬೇಕು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಏನಂದರೆ ಕುರ ಅಂತಾರಲ್ಲ ನಮ್ಮೂರ ಕಡೆ, ಕುರ ಅಂತಾರ ಈ ಕಡೆನೂ ಕುರಾನೇ ಅನ್ಬೋದು. ಅದಕ್ಕೆ ಏನು ಮನೆ ಮದ್ದು ಅಂತಂದ್ರೆ, ಬೆಳ್ಳುಳ್ಳಿನ ಒಂದು ಎಸಳು ತೊಗೊಂಡ್ಬಿಟ್ಟು ಅದನ್ನು ಜಜ್ಜಿ ಅದರದ್ದು ರಸ ಬರುತ್ತಲ್ಲ, ಕುರ ಎಲ್ಲಾಗಿರುತ್ತೆ, ಓ ಎಲ್ಲಾಗಿರುತ್ತೆ ಆ ಜಗಕ್ಕೆ ಅದ್ರ ರಸ ಮತ್ತು ಅದನ್ನು ಅದಕ್ಕೆ ಹಚ್ಚಿ ಅಲ್ಲೇ ಅದನ್ನು ಬಿಟ್ಬಿಟ್ರೆ ಆರಾಮಾಗಿಬಿಡುತ್ತೆ ಫ್ರೆಂಡ್ಸ್. ಎರಡೇ ದಿನದಲ್ಲಿ ಆರಾಮಾಗಿ ಹೋಗುತ್ತೆ. ನೋವು ತುಂಬ ನೋವು ಇರುತ್ತದು. ನಮ್ಮ ಮನೆಗೆ ಏನಾದರೂ ಯಾರಿಗಾದರೂ ಕುರ ಆಯಿತು ಅಂದರೆ ನಾನು ಅದನ್ನೇ ಮಾಡೋದು ಫ್ರೆಂಡ್ಸ್. ನಿಮ್ಮ ಮನೇಲಿ ಯಾರಿಗಾದರೂ ಮಕ್ಕಳಿಗೆ ಅಥವಾ ಜಾಸ್ತಿ ಹೊತ್ತು ಕುಂದಿರ್ತಿರ್ತಾರಲ್ಲ ಅವರಿಗೆ ತುಂಬಾ ಅದು ಪ್ರಾಬ್ಲಮ್ ಆಗುತ್ತೆ, ಹಾಗಾಗಿ ನಾವು ಅದನ್ನೇ ಯೂಸ್ ಮಾಡ್ತೀವಿ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ, ಮನೇಲಿ ಯಾರಿಗಾದರೂ ಈ ಥರ ಪ್ರಾಬ್ಲಮ್ ಆದರೆ, ಕುರ ಆದರೆ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಅದ್ರ ರಸ ಹಚ್ಕೊಳ್ಳಿ. ಅದ್ರ ಪರಿಣಾಮ ಬರೀ ಎರಡು ದಿನದಲ್ಲೇ ಗೊತ್ತಾಗುತ್ತೆ ಫ್ರೆಂಡ್ಸ್. ನೋವಂತೂ ಕಡಿಮೆ ಆಗಿಬಿಡುತ್ತೆ, ಕುಂದ್ರಕ್ಕೆ ಆಗ್ತಾ ಇರಲ್ಲ ಅದು, ಆದರೆ ಅಷ್ಟು ಪ್ರಾಬ್ಲಮ್ ಇರುತ್ತೆ. ಇದನ್ನು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗು. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ ಮುಂದಿನ ಲಾಗಲ್ಲಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್, ಬಾಯ್. ಎಲ್ರಿಗೂ ಧನ್ಯವಾದಗಳು. ಎಲ್ಲರೂ ಯಾರೆಲ್ಲ ನನ್ನ ಚಾನೆಲ್ಗೆ ಸಪೋರ್ಟ್ ಮಾಡ್ತಾಯಿದ್ರೆ ಎಲ್ರಿಗೂ ಒಳ್ಳೆಯದಾಗಲಿ ಫ್ರೆಂಡ್ಸ್. ಇಷ್ಟೇ ಇವತ್ತಿನ ಲಾಗು. ಮತ್ತೆ ಸಿಗ್ತೀನಿ ಮುಂದಿನ ಲಾಗಲ್ಲಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್, ಬಾಯ್.